ನಮಸ್ಕಾರ ಸ್ನೇಹಿತರೆ ಸಾತ್ವಿಕ ಜೀವನ ಚಾನೆಲ್ಗೆ ನಿಮಗೆ ಸ್ವಾಗತ ಈ ದಿನ ನಾವು ಅತ್ಯಂತ ಆರೋಗ್ಯಕರ ಹಾಗೂ ಅನೇಕ ಔಷಧೀಯ ಗುಣಗಳುಳ್ಳ ಪಾನೀಯವಾದ ನೆಲ್ಲಿಕಾಯಿ ಜ್ಯೂಸ್ನ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ ನಾವು ನಮ್ಮ ದೇಹಕ್ಕೆ ಯಾವುದೇ ವಿಶ್ರಾಂತಿಯನ್ನು ಕೊಡದೆ ನಿರಂತರ ತಿನ್ನುತ್ತಾ ಇರುತ್ತೇವೆ ಇದರಿಂದ ದೇಹಕ್ಕೆ ಕಲ್ಮಶಗಳನ್ನು ಸರಿಯಾಗಿ ಹೊರಹಾಕಲು ಸಮಯವೇ ಸಿಗದೆ ದೇಹದಲ್ಲಿ ಮಲಪದಾರ್ಥಗಳು ಸಂಗ್ರಹಗೊಂಡು ನಿಧಾನವಾಗಿ ಅವು ಅನಾರೋಗ್ಯದ ರೂಪದಲ್ಲಿ ಪ್ರಕಟಗೊಳ್ಳುತ್ತವೆ ಈ ಕಾರಣಕ್ಕೆ ನಮ್ಮ ದೇಹವನ್ನು ಆಗಾಗ ಶುದ್ಧೀಕರಣ ಕ್ರಿಯೆಗೆ ಅಥವಾ ಡಿಟಾಕ್ಸಿಫಿಕೇಶನ್ಗೆ ಒಳಪಡಿಸಿ ದೇಹವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಬೇಕು ಇದಕ್ಕೆ ದ್ರವಾಹಾರ ಅಥವಾ ಜ್ಯೂಸ್ ಡಯಟ್ ಉತ್ತಮ ಮಾರ್ಗ ಇವುಗಳಲ್ಲಿ ಎಳನೀರು ಜೇನು ಹಾಗೂ ನಿಂಬೆ ಪಾನಕ ಬೂದುಗುಂಬಳ ರಸ ಹಾಗೂ ನೆಲ್ಲಿಕಾಯಿ ಜ್ಯೂಸ್ಗಳು ದೇಹದ ಶುದ್ಧೀಕರಣದಲ್ಲಿ ಅತ್ಯಂತ ಉತ್ತಮ ಪಾತ್ರವನ್ನು ವಹಿಸುತ್ತವೆ ಈ ದಿನ ನಾವು ನೆಲ್ಲಿಕಾಯಿ ಜ್ಯೂಸ್ನ ಉಪಯೋಗಗಳು ಹಾಗೂ ತಯಾರಿಯ ಬಗ್ಗೆ ತಿಳಿದುಕೊಳ್ಳೋಣ ನೆಲ್ಲಿಕಾಯಿ ಜ್ಯೂಸು ಅಥವಾ ಇದು ಆಮ್ಲ ಜ್ಯೂಸ್ ಎಂದೇ ಪ್ರಸಿದ್ಧ ಇದು ಎಲ್ಲ ರೀತಿಯ ದೇಹ ಪ್ರಕೃತಿಯವರಿಗೆ ಅತ್ಯಂತ ಸೂಕ್ತವಾದದ್ದು ಇದು ದೇಹದ ಜೀರ್ಣಕ್ರಿಯೆಯನ್ನು ಸರಾಗಗೊಳಿಸಿ ಓಜಸ್ನ ವೃದ್ಧಿಗೆ ಅಥವಾ ಉತ್ತಮ ರೀತಿಯ ರೋಗ ನಿರೋಧಕ ಶಕ್ತಿಗೆ ಕಾರಣವಾಗುತ್ತದೆ ನೆಲ್ಲಿಕಾಯಿ ಜ್ಯೂಸ್ ಇದೊಂದು ಪ್ರಾಕೃತಿಕ ರೆಜುವಿನೇಟರ್ ಅಂದರೆ ಯೌವನವನ್ನು ಪುನರುಜ್ಜೀವನಗೊಳಿಸುವ ಒಂದು ವಸ್ತು ಇದರಲ್ಲಿ ವಿಟಮಿನ್ ಸಿ ಎ ಫಾಲಿಕ್ ಆಸಿಡ್ ಕ್ಯಾಲ್ಶಿಯಂ ಪೊಟ್ಯಾಷಿಯಂ ಫಾಸ್ಫರಸ್ ಕಬ್ಬಿಣಾಂಶ ಹಾಗೂ ಮೆಗ್ನೇಷಿಯಂಗಳು ಹೇರಳವಾಗಿವೆ ಇದು ತಿಂದ ಆಹಾರವು ಸರಿಯಾಗಿ ಜೀರ್ಣವಾಗಿ ದೇಹಗತವಾಗಲು ಹಾಗೂ ಕಲ್ಮಶಗಳನ್ನು ದೇಹದಿಂದ ಹೊರಹಾಕಲು ಸಹಾಯ ಮಾಡುತ್ತದೆ ಇದೊಂದು ಉತ್ತಮ ರೆಜುವಿನೇಟರ್ ಹಾಗೂ ವಯಸ್ಸಾಗುವಿಕೆಯನ್ನು ತಡೆಗಟ್ಟುವ ಆಂಟಿ ಏಜಿಂಗ್ ಕೂಡ ಆಗಿದೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿದ್ದು ಫ್ರೀ ರ್ಯಾಡಿಕಲ್ಗಳನ್ನು ತಡೆಗಟ್ಟುತ್ತದೆ ನೆಲ್ಲಿಕಾಯಿ ಜ್ಯೂಸು ಗಂಟಲು ನೋವು ಹೃದಯದ ತೊಂದರೆಗಳ ವಿರುದ್ಧವೂ ಹೋರಾಡುತ್ತದೆ ಮೂತ್ರದ ಪ್ರಮಾಣವನ್ನು ಹೆಚ್ಚಿಸಿ ಮೂತ್ರದ ಮೂಲಕ ಕಲ್ಮಶಗಳು ಹೊರಹೋಗುವಂತೆ ಮಾಡುತ್ತದೆ ಹಾಗೆಯೇ ರಕ್ತದ ಸಕ್ಕರೆಯ ಮಟ್ಟವನ್ನು ಕಡಿಮೆಗೊಳಿಸುತ್ತದೆ ಆದುದರಿಂದ ಇದು ಮಧುಮೇಹಿಗಳಿಗೆ ಬಹಳ ಹಿತಕಾರಿ ಆದರೆ ಇದನ್ನು ಬಳಸುವಾಗ ಎಚ್ಚರಿಕೆ ಅಗತ್ಯ ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಹಾಗೆಯೇ ಪಿತ್ತಕೋಶದ ಕಲ್ಲುಗಳಾಗದಂತೆಯೂ ತಡೆಗಟ್ಟುತ್ತದೆ ಇದಲ್ಲದೆ ಗ್ಯಾಸ್ಟ್ರಿಕ್ ಆಲ್ಸರನ್ನು ತಡೆಗಟ್ಟುತ್ತದೆ ಇದಕ್ಕೆ ಆ್ಯಂಟಿ ಇನ್ಫ್ಲಾಮೇಟರಿ ಗುಣವಿದ್ದು ಊತವನ್ನು ತಗ್ಗಿಸುತ್ತದೆ ಕಣ್ಣಿನ ದೃಷ್ಟಿಶಕ್ತಿಯನ್ನು ಹೆಚ್ಚಿಸುತ್ತದೆ ರಕ್ತವನ್ನು ಶುದ್ಧೀಕರಿಸುತ್ತದೆ ಮೂಳೆಗಳ ಬಲವನ್ನು ಹೆಚ್ಚಿಸುತ್ತದೆ ದೇಹದ ಉಷ್ಣತೆಯನ್ನು ತಗ್ಗಿಸುತ್ತದೆ ಕಾಮಾಲೆಯನ್ನು ತಡೆಗಟ್ಟುತ್ತದೆ ಹಾಗೆಯೇ ಕೆಲವೊಂದು ಕ್ಯಾನ್ಸರ್ಗಳು ಬಾರದಂತೆಯೂ ತಡೆಗಟ್ಟುತ್ತದೆ ಲಿವರನ್ನು ರಕ್ಷಿಸುತ್ತದೆ ಹಾಗೆಯೇ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ ಕೂದಲಿನ ಆರೋಗ್ಯಕ್ಕೂ ಉತ್ತಮ ಇವೆಲ್ಲ ಆಮ್ಲ ಅಥವಾ ನೆಲ್ಲಿಕಾಯಿ ಜ್ಯೂಸ್ನ ಉಪಯೋಗಗಳು ಈಗ ಮನೆಯಲ್ಲೇ ನೆಲ್ಲಿಕಾಯಿ ಜ್ಯೂಸ್ ಮಾಡುವುದು ಹೇಗೆಂದು ತಿಳಿದುಕೊಳ್ಳೋಣ ಸಾಧಾರಣ 200 ರಿಂದ 250 ml ಜ್ಯೂಸ್ ಮಾಡಲು ಒಂದು ಸಾಧಾರಣ ಗಾತ್ರದ ನೆಲ್ಲಿಕಾಯಿಯನ್ನು ಬೀಜ ತೆಗೆದು ಕತ್ತರಿಸಿ ಜ್ಯೂಸ್ ಜಾರಿಗೆ ಹಾಕೊಳ್ಳಿ ನೀವು ಇದನ್ನು ತುರಿದುಕೊಂಡು ಕೂಡ ಹಾಕೊಳ್ಳಬಹುದು ಇದಕ್ಕೆ ನೀರು ಹಾಕದೆ ಮುಚ್ಚಳ ಮುಚ್ಚಿ ಒಂದು ಸಾರಿ ತಿರುಗಿಸಿ ಈಗ ಇದು ಚೆನ್ನಾಗಿ ಪುಡಿ ಪುಡಿಯಾಗಿದೆ ಇದಕ್ಕೆ ಒಂದು ಲೋಟ ಅಂದರೆ 200 ರಿಂದ 250 ml ನಷ್ಟು ನೀರು ಹಾಕಿ ಮತ್ತೊಮ್ಮೆ ತಿರುಗಿಸಿಕೊಳ್ಳಿ ಈ ರೀತಿ ಮಾಡುವುದರಿಂದ ಪೂರ್ತಿ ಜ್ಯೂಸ್ ಅನ್ನು ತೆಗೆದುಕೊಳ್ಳಬಹುದು ಇದನ್ನ ಗ್ಲಾಸಿಗೆ ಸೋಸಿಕೊಳ್ಳಿ ಇದರಲ್ಲಿ ಜಾರ್ನಲ್ಲೇ ಫಿಲ್ಟರ್ ಇರೋದ್ರಿಂದ ಬೇರೆ ಸೋಸ್ಕೊಳ್ಳೋ ಅಗತ್ಯ ಇಲ್ಲ ನೀವು ಜರಡೆಯಲ್ಲಿ ಸೋಸ್ಕೊಳ್ಳಿ ನೀವು ಮಧುಮೇಹಿಗಳಲ್ಲದಿದ್ದರೆ ನಿಮಗೆ ಸಿಹಿ ಬೇಕಾಗಿದ್ದರೆ ಇದಕ್ಕೆ ಸಾವಯವದ ಬೆಲ್ಲದ ನೀರು ಅಥವಾ ಶುದ್ಧ ಜೇನುತುಪ್ಪವನ್ನು ಸೇರಿಸಿಕೊಳ್ಳಬಹುದು ಇಲ್ಲಿಗೆ ನೆಲ್ಲಿಕಾಯಿ ಜ್ಯೂಸು ತಯಾರಾಯಿತು ಸ್ನೇಹಿತರೆ ಸಾತ್ವಿಕ ಜೀವನದಿಂದ ಉತ್ತಮ ಆರೋಗ್ಯ ನೆಮ್ಮದಿಯ ಜೀವನ ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಧನ್ಯವಾದಗಳು